Meet Srivalli Krishna, who started feeding birds and animals in Mysore city. For more than 80 trees, they have implemented Birdfeeder, which is made with used coconut shells, with a group of social volunteers. Once they started implementing this idea, birds and squirrels coming back to the trees for their foods. And this is one more small step from team Gubbi Guddu in Nice Road, Bangalore. ನಾವಿಲ್ಲಿ ಸೇರಿರೋ ಉದ್ದೇಶ ಇದು ಒಂದು ಗುಬ್ಬಿಗೂಡು ಇನಿಷಿಯೇಟಿವ್ ಅಂತ ನಾವು ಮೈಸೂರಲ್ಲಿ ರೀಸೆಂಟಾಗಿ ಶುರು ಮಾಡಿದ್ವಿ. ಅಂದರೆ ಇದು ನಮ್ಮದು 6th ವೀಕ್ ನಾವಿಲ್ಲಿ ಜಾಯ್ನ್ ಆಗ್ತಾರದೆಲ್ಲರೂ. ಸೊ ಬ್ಯಾಂಗ್ಳೂರ್ ವಾಲಂಟಿಯರ್ಸ್ ಸಖತ್ ನಮಗೆ ಕ್ವಿಕ್ ರೆಸ್ಪಾನ್ಸ್ ಮಾಡಿದ್ರು ಎಲ್ಲ ನಮ್ಮನ್ನು ಜಾಯ್ನ್ ಆಗೋದಕ್ಕೆ. ಅದೇನು ಅಂದರೆ ನಮ್ಮದು ಇನಿಷಿಯೇಟಿವ್ ಬಂದು ಫೀಡಿಂಗ್ ಬರ್ಡ್ಸ್ ಆ್ಯಂಡ್ ಅಂದರೆ ಎಲ್ಲ ನೇಚರಿಗೆ ಸಂಬಂಧಪಟ್ಟಿರೋಂಥ ಬರ್ಡ್ಸ್ ಮತ್ತು ಸ್ಕ್ವಿರಲ್ಸ್ನ ಫೀಡ್ ಮಾಡೋದು ಅಂತ. ರ್ಯಾಪಿಡ್ ಅರ್ಬನೈಸೇಷನ್ ಆಗ್ತಾಯಿದೆ, ಗೊತ್ತಿದೆ ನಮಗೆ. ಸೊ ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಲೇಔಟ್ಸ್ ಮಾಡ್ತಾಯಿದ್ದೀವಿ, ಅಲ್ಲೆಲ್ಲ ಟ್ರೀಸ್ನ ನಾವು ಕಟ್ ಮಾಡ್ತಾಯಿದ್ದೀವಿ. ಸೊ ಅದೇನಾಗ್ತಾಯಿದೆ ಅಂದರೆ ಸ್ಕ್ವಿರಲ್ಸ್ ಎಲ್ಲ ಬಂದು ರೋಡಲ್ಲಿ ಸಾಯ್ತಾ ಇದೆ. ಎಲ್ಲ ಗಾಡಿಗಳು ಹಚ್ಕೊಂಡು ಹೋಗೋದು, ಅದ್ರ ಮೇಲೆ ಫುಡ್ ಇಲ್ಲದೆ ಇರೋ ಕಾರಣ ಗಾಡಿಗಳನ್ನ ಹಚ್ಕೊಂಡು ಹೋಗೋದು, ಮತ್ತು ಬರ್ಡ್ಸು ಅಷ್ಟೇ ಎಷ್ಟೋ ಕಿಲೋಮೀಟರ್ಸ್ ದೂರ ಇವಾಗ ವಾಟರ್ನ ಹುಡ್ಕೊಂಡು ಹೋಗ್ತಾ ಇದೆ. ಸೊ ನಾವೇನು ಯೋಚನೆ ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು 3 ಜನ ನಾವು ಫ್ರೆಂಡ್ಸ್ ಸೇರ್ಕೊಂಡು ಮೈಸೂರಲ್ಲಿ ಶುರು ಮಾಡಿದ್ವಿ. ಸೊ ನಮ್ಗೊಂದು 15 ಮೆಂಬರ್ಸ್ ಮತ್ತೆ ಆ್ಯಡ್ ಆನ್ ಆದರು ನಮ್ಮ ಜೊತೆ. ಆಮೇಲೆ ಬ್ಯಾಂಗ್ಳೂರಲ್ಲಿ ಯೂತ್ ಫಾರ್ ವಿಕಾಸ್ ಅಂತ ಒಂದು ಕೀರ್ತಿದು ಟೀಮ್ ಇದೆ. ಸೊ ಇವ್ರು ಶುರು ಮಾಡಿದ್ರು ಬ್ಯಾಂಗ್ಳೂರಲ್ಲಿ. ಸೊ ಹೀಗೆ ಇದು ದೊಡ್ಡದಾಗಿದೆ. ಇವತ್ತು ನಮ್ಮ ಅಂಕಲ್ ನಾಗರಾಜ್ ಅವರು ಹೇಳಿದ್ರು ಈ ಥರ ಅಶೋಕೇಣಿ ಸರ್ ಇಲ್ಲಿ ಬಂದು ಮಾಡೋಕ್ಕೆ ಹೇಳಿದ್ದಾರೆ ಅಂತ. ಸೊ ಈ ಸಚ್ ಎ ಹಂಬಲ್ ಪರ್ಸನ್. ಒಂದು 15 ಮಿನಿಟ್ಸ್ ಅವ್ರ ಬ್ಯುಸಿ ಸ್ಕೆಡ್ಯೂಲಲ್ಲೂ ನನ್ನ ಹತ್ರ ಮಾತಾಡಿ ಅವ್ರು ಹೇಳಿದ್ರು ಇಲ್ಲೂ ಶುರು ಮಾಡಿ ನೀವು, ಬೇಕಾದ್ರೆ ಎವ್ರಿ ಡೇ ಮಾಡಿ, ವಿಲ್ ಸಪೋರ್ಟ್ ಯು ಫಾರ್ ದ ನೇಚರ್ ಆ್ಯಂಡ್ ಇಟ್ಸ್ ಬೀಯಿಂಗ್ಸ್ ಅಂತ ಅಂದ್ಬಿಟ್ಟು. ಸೊ ಇದಕ್ಕೋಸ್ಕರ ನಾವಿಲ್ಲೆಲ್ಲ ಸೇರಿದ್ದೀವಿ. ಐ ಆಮ್ ರಿಯಲಿ ಥ್ಯಾಂಕ್ಫುಲ್ ಟು ಅಶೋಕೇಣಿ ಸರ್ ಮತ್ತು ನನ್ನ ನಾಗರಾಜ್ ಅಂಕಲ್ಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ನಮ್ಮ ವಾಲಂಟಿಯರ್ಸ್ಗೂ ನಾನು ಹಾರ್ಟ್ಫುಲ್ಲಿ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.